ದಿನವಿಡೀ ಕೆಲಸ ಮಾಡಿ ಸುಸ್ತಾಗಿದೆ, ರಾತ್ರಿಯಾದ್ರೂ ಹಾಯಾಗಿ ಮಲ್ಕೊಂಡು ನಿದ್ದೆ ಮಾಡೋಣ ಅಂತ ಹೋದ್ರೆ ನಿಮ್ಮ ಪತಿ ಅಥವಾ ಪತ್ನಿ ಗೊರಕೆ ಸದ್ದಿನಿಂದ ನಿಮಗೆ ನಿದ್ದೆನೇ ಬರಲ್ಲ, ಅಥವಾ ನೀವೇ ಆ ಸಮಸ್ಯೆಯಿಂದ ಬಳಲ್ತಿರಬಹುದು. ನೀವು ಈ ಗೊರಕೆ ಸಮಸ್ಯೆಯಿಂದ ಮುಕ್ತಿ ಪಡಿಬೇಕು ಅಂದ್ರೆ ಜಾಸ್ತಿ ಟೆನ್ಷನ್ ತಗೋಬೇಡಿ. ಎ ಸಿಂಪಲ್ ಟಿಪ್ಸ್ ಪಾಲಿಸಿ ಗೊರಕೆ ಗಂಡಾಂತರಕ್ಕೆ ಬ್ರೇಕ್ ಹಾಕಿ. 1 ಚಮಚ ಏಲಕ್ಕಿ ಪುಡಿಯನ್ನ 1 ಲೋಟ ನೀರಿಗೆ ಬೆರೆಸಿ ರಾತ್ರಿ ಮಲಗುವ ಅರ್ಧ ಗಂಟೆ ಮುಂಚೆ ಸೇವಿಸಿ. ಜೊತೆಗೆ ತುಪ್ಪವನ್ನ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಮಲಗುವ ಅರ್ಧ ಗಂಟೆಗೂ ಮುನ್ನ ಮೂಗಿಗೆ 2 ಹನಿ ಹಾಕಿಕೊಳ್ಳಿ. ಈ ಟಿಪ್ಸ್ ಪಾಲಿಸಿದ್ರೆ ಸಾಕು, ಗೊರಕೆ ನೀವು ಬೇಕಂದ್ರೂ ಬರೋದಿಲ್ಲ.